ಪಶ್ಚಿಮ ಘಟ್ಟದಲ್ಲಿ ಮುಂದುವರಿದ ಮಳೆಯ ಆರ್ಭಟ. ಬೆಳಗಾವಿಯ ನವಿಲುತೀರ್ಥ ಜಲಾಶಯಕ್ಕೆ ಹೆಚ್ಚಿದ ಒಳಹರಿವು. ಪಶ್ಚಿಮ ಘಟ್ಟದಲ್ಲಿ ಮುಂದುವರಿದ ಮಳೆಯ ಆರ್ಭಟ. ಬೆಳಗಾವಿಯ ನವಿಲುತೀರ್ಥ ಡ್ಯಾಂ ಜಲಾಶಯಕ್ಕೆ ಹೆಚ್ಚಿದ ಒಳಹರಿವು. ಸವದತ್ತಿಯ ಮುನ್ನವಳ್ಳಿ ಬಳಿ ಇರುವ ನವಿಲುತೀರ್ಥ ಡ್ಯಾಂ ಮಲಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಜಲಾಶಯ. ಪಶ್ಚಿಮ ಘಟ್ಟದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಧಾರಾಕಾರ ಮಳೆ ಸುರಿತಾ ಇದೆ. ಮಲಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂತಹ ಜಲಾಶಯ ಇದು. ಸೊ ಈಗ ತುಂಬಿ ತುಳುಕ್ತಾ ಇದೆ. ಬೆಳಗಾವಿಯಲ್ಲೂ ಕೂಡ ಮಳೆ ಜಾಸ್ತಿ ಆಗಿದೆ. ಯಾಕಂತ ಹೇಳಿದ್ರೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಸುರಿತಾ ಇರೋದ್ರಿಂದ ಅಲ್ಲಿರುವಂತಹ ನದಿಯ ನೀರು ಕೂಡ ಅಂದ್ರೆ ಒಳಹರಿವು ಜಾಸ್ತಿ ಆಗಿದೆ. ನವಿಲುತೀರ್ಥ ಜಲಾಶಯಕ್ಕೆ ಸಾಕಷ್ಟು ನೀರು ಬರ್ತಾ ಇದೆ. ಹೀಗಾಗಿ ಅಲ್ಲೂ ಕೂಡ ನೀರು ತುಂಬಿ ತುಳುಕ್ತಾ ಇದೆ. ಸವದತ್ತಿಯ ಮುನ್ನವಳ್ಳಿ ಬಳಿ ಇರುವಂತಹ ಈ ನವಿಲುತೀರ್ಥ ಡ್ಯಾಮ್ ಕಂಪ್ಲೀಟ್ ಆಗಿ ಫುಲ್ ಆಗಿದೆ. ಸೊ ನೋಡ್ತಾ ಇರಬಹುದು ನೀರು ಫುಲ್ ಆಗಿರುವಂತಹದ್ದು. ಮಲಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂತಹ ಜಲಾಶಯ ಇದು ಈಗ ತುಂಬಿ ತುಳುಕ್ತಾ ಇದೆ. ಸೊ ಮಳೆಯಿಂದಾಗಿ ಎಲ್ಲ ಕಡೆ ನೀರು ಅಂತ ಹೇಳ್ಬೋದು. ನೀರು ತುಂಬಿ ತುಳುಕ್ತಾ ಇದೆ, ತುಂಬಿ ಹರಿತಾ ಇದೆ, ಮೈದುಂಬಿ ಬರ್ತಾ ಇದ್ದಾವೆ ಎಲ್ಲ ನದಿಗಳು ಕೂಡ. ಹೀಗೆ ಬೆಳಗಾವಿಯಲ್ಲೂ ಕೂಡ ನವಿಲುತೀರ್ಥ ಡ್ಯಾಮ್ ಏನಿದೆ ಅದು ಕೂಡ ಅಲ್ಲೂ ಕೂಡ ನೀರು ತುಂಬಿ ಹರಿತಾ ಇದೆ. ಸೊ ಸಾಕಷ್ಟು ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗಿರೋದ್ರಿಂದ ಮಳೆ ಆಗ್ತಾನೆ ಇದೆ. ಇವತ್ತು ಕೂಡ ಮಳೆ ಆಗ್ತಾ ಇದೆ. ಸೊ ಮಳೆ ಆಗಿರೋದ್ರಿಂದ ಮಲಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂತಹ ಜಲಾಶಯಕ್ಕೆ ನೀರು ಒಳಹರಿವು ಜಾಸ್ತಿ ಆಗಿದೆ.